ಅದೇ ಹಲಸಿನ ಮರ ಎಲ್ಲ ಅಕ್ಕಿಂತ ಯಾವ ಇಲ್ಲ ಊಟಿನ ಇನ್ನೂ ಚೆನ್ನಾಗಿರ್ತಾರೆ ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಇವಾಗ ಸಿಗ್ತದೆ ತಗೊಳ್ಳಿ ಸ್ವಲ್ಪ ಭಯ ಜಾಸ್ತಿ ಬಾರ ಅಣ್ಣ ತಮ್ಮ ಹೆಸರು ಹೇಳಿ. ಖಾದ್ರಿ ರಾಮಕೃಷ್ಣ ಅಂತ, ಮಧುಗಿರಿ ಟೌನು. ನಾವು ಈ ಮರಿಗಳನ್ನ ಈಗ ಜುಲೈ ಹೋದ ವರ್ಷ ಸೆಪ್ಟೆಂಬರಲ್ಲಿ ತಂದಿದ್ದು. ಆಗ ತರಬೇಕಾದ್ರೆ 3-4 ತಿಂಗಳು ಮರಿಗಳು. ಈಗ ಹತ್ರ ಒಂದು 10 ತಿಂಗಳಾಗಿದೆ. ಸಿಂಧನೂರಿಂದ ತಂದಿದ್ದು. ಸಿಂಧನೂರು, ಬಳ್ಳಾರಿಯಿಂದ ಆ ಕಡೆ ಸಿಂಧನೂರು ಅಂತ ಬರುತ್ತೆ. ಅಲ್ಲಿ ಇದು ಸಿಂಧನೂರು ತಳಿನೇನೆ. ತಳಿ ಹೆಸರು ಸಿಂಧನೂರು. ತಳಿ ಹೆಸರು ಸಿಂಧನೂರು. ಅಲ್ಲಿಂದ ತಂದಿರೋದು. ಚೆನ್ನಾಗಿ ಬೆಳವಣಿಗೆ ಆಗ್ತವೆ. ನಾವು ಈ ತಿಂಡಿ ಈಗ ಮುಸ್ಕಿನ ಜೋಳ, ಕಡಲೆ ಹಿಂಡಿ ಇಂಥವೆಲ್ಲ ಕೊಡ್ತೀವಿ. ಮತ್ತು ನಾವು ಹುಲ್ಲು ಏನು ನಾವು ಹಸುಗಳಿಗೆ ಹಾಕೋಂಥ ಹುಲ್ಲು ಏನು ಹಾಕಿದ್ರೂ ಅವು ತಿಂತವೆ. ನೇಪಿಯರು, ಬದಿನಲ್ಲಿ ಬೆಳೀತಕ್ಕಂಥ ಮೇವು, ರಾಗಿ ಹುಲ್ಲು ಎಲ್ಲ ಮುಸ್ಕಿನ ಜೋಳದ್ದು ಎಲ್ಲ ಚಾಪ್ ಕಟ್ಟಿದೆ. ಚಾಪ್ ಕಟ್ಟಲ್ಲಿ ಕಟ್ ಮಾಡಿಬಿಟ್ಟು ಪೀಸ್ ಮಾಡಿ ಹಾಕ್ತಿವಿ. ಚೆನ್ನಾಗಿ ತಿಂತವೆ. ಹಸುಗಳು ಮೇಯ್ದಂಗೆ ಮೇಯ್ತವೆ. ಒಂದು ಹಸು ಮೇಯುವಷ್ಟು 10 ಕುರಿಗಳು ಮೇಯ್ತವೆ. 10 ಕುರಿಗಳು ಒಂದು ಹಸುಗೆ ಹಾಕೋ ಅಂಥ ಮೇವು 10 ಕುರಿಗೆ ಹಾಕ್ಬೋದು. ಒಂದು ಹಸಿನ ಲಾಭ ತೊಗೋಬೋದು. 10 ಕುರಿ ಸಾಕ್ಬಿಟ್ರೆ ಒಂದು ಹಸುನಲ್ಲಿ ಏನು ಲಾಭ ಬರುತ್ತೆ, ಆದಾಯ ಬರುತ್ತೆ, ಅಷ್ಟು ಆದಾಯ ತಗೋಬೋದು. ಚೆನ್ನಾಗಿ ಮಾಡಬೇಕು. ಆದರೆ ಮಾರ್ಕೆಟಿಂಗ್ ಇರಬೇಕು. ನೀವೆಲ್ಲ ಮಾರ್ಕೆಟಿಂಗ್ ಹೆಂಗೆ ಮಾಡ್ತೀರಾ? ಮಾರ್ಕೆಟಿಂಗು ಇಲ್ಲೇ ಮನೆ ಹತ್ರನೇ ಬಂದು ತೊಗೊಂಡೋಗ್ಬಿಡ್ತಾರೆ. ಈ ಮುಸ್ಲಿಂ ಸಮುದಾಯದವ್ರದ್ದು ಒಂದು ಹಬ್ಬ, ಈ ಬಕ್ರೀದ್ ಅಂತ ಹಬ್ಬ ಬರುತ್ತೆ. ಆ ಹಬ್ಬದಲ್ಲಿ ಮನೆ ಹತ್ರನೇ ಬಂದ್ಬಿಟ್ಟು ಅವ್ರಿಗೆ ಇಷ್ಟ ಆದರೆ ತೊಗೊಂಡೋಗ್ಬಿಡ್ತಾರೆ. ಒಳ್ಳೆ ರೇಟ್ ಕೊಟ್ಟು ತೊಗೊಂಡೋಗ್ತಾರೆ. ಆ ಟೈಮಲ್ಲಿ ಸ್ವಲ್ಪ ಡಿಮ್ಯಾಂಡ್ ಇರುತ್ತೆ. ಇನ್ನು ಮಿಕ್ಕಿನ ಟೈಮಲ್ಲಿ ಏನಂತ ಡಿಮ್ಯಾಂಡ್ ಇರಲ್ಲ. ಅವಾಗ ಒಂಚೂರು ನಾವೇ ಎಲ್ಲಾದರೂ ಸಂತೆಗೆ ತೊಗೊಂಡೋಗಿ ಮಾರಬೇಕಾಗತ್ತೆ. ಈ ಬಕ್ರೀದು, ರಂಜಾನು ಅಂತ ಹಬ್ಬಗಳ ಟೈಮಲ್ಲಿ ಇಲ್ಲೇ ಮನೆ ಹತ್ರನೇ ಬಂದುಬಿಟ್ಟು ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಮರಿ ತಂದು ಎಷ್ಟು ತಿಂಗಳು ಸಾಕ್ಬೇಕು ನೀವು? ನಾವು ಕನಿಷ್ಠ ಒಂದು 8ರಿಂದ 10 ತಿಂಗಳು ಸಾಕಬೇಕಾಗತ್ತೆ. ನಾವೊಂದು 3-4 ತಿಂಗಳು ಮರಿ, 4 ತಿಂಗಳು 5 ತಿಂಗಳು ಮರಿ ತರ್ತೀವಿ. ಅವನ್ನ ಒಂದು 8ರಿಂದ 10 ತಿಂಗಳು ಸಾಕ್ಬಿಟ್ರೆ ಎಷ್ಟು ಕೆಜಿ ಬರುತ್ತೆ? 10 ತಿಂಗಳು ಸಾಕಿದ್ರೆ 10 ತಿಂಗಳು ಸಾಕಿದ್ರೆ ಲೈವ್ ಅದು 40ರಿಂದ 45 ಕೆಜಿವರೆಗೂ ವೆಯ್ಟ್ ಬರುತ್ತೆ. ನಾವು ಲೈವೇ ಕೊಡ್ತೀವಿ. ಲೈವ್ 300 ರೂಪಾಯಿ ಕೆಜಿ ಹಂಗೆ ಕೊಟ್ಬಿಡ್ತೀವಿ. ಇದೆ ಬಕ್ರೀದ್ ಟೈಮಲ್ಲಿ 300 ರೂಪಾಯಿ ತೊಗೊಂಡೋಗ್ಬಿಡ್ತಾರೆ. ಬೇರೆ ಟೈಮಲ್ಲಿ ಆ ಬೆಲೆಗೆ ತೊಗೊಳಲ್ಲ. ಒಂದು 280 ರೂಪಾಯಿ ಆ ರೇಂಜಲ್ಲಿ ತೊಗೊಂಡೋಗ್ತಾರೆ. ಈಗ ಒಂದು ಕುರಿ ಬಂದು ಇವಾಗ ನಮ್ಮಲ್ಲಿ 40ರಿಂದ 50 ಕೆಜಿ ಬರೋವರೆಗೂ ಇದ್ದಾವೆ. ಕೆಲವು 40 ಒಳಗಡೆ ಬರೋವು ಇದ್ದಾವೆ. ಹಿಂಗಾಗಿ ಅಂದರೆ ಇದು ಉಪಕಸಬು ಮಾಡ್ಕೊಂಡ್ರೆ ಭಾಳ ಒಳ್ಳೆಯದು ಅಂತ. ಉಪಕಸಬು ನಾವು ಮಾಡ್ತಾ ಇರೋದು ರೇಷ್ಮೆ,
ಈ ಹಸುಗಳು ಅದ್ರ ಜೊತೆನಲ್ಲಿ ಅದ್ರ ಜೊತೆನಲ್ಲೇ ಇದನ್ನು ಮಾಡ್ತಾ ಇದ್ದೀವಿ. ಹಾಂ ಇದರಲ್ಲಿ ಒಂದು ಸ್ವಲ್ಪ ಎಲ್ಲದರಲ್ಲೂ ಅಲ್ಲ, ರೇಷ್ಮೆನಲ್ಲಿ ಸ್ವಲ್ಪ ಅಡಿಕೆ ತೆಂಗು ಇದೆ, ಹಾಂ ರೇಷ್ಮೆ ಇದೆ, ಹಸುಗಳು ಇದ್ದಾವೆ. ಹಾಂ ಅದ್ರ ಜೊತೆನಲ್ಲೇ ಇದನ್ನು ಮಾಡ್ತಾ ಇದ್ದೀವಿ, ಹಾಂ ಉಪಕಸಬಾಗಿ ಮಾಡ್ತಾ ಇದ್ದೀವಿ. ಪರವಾಗಿಲ್ಲ, ಲಾಭದಾಯಕವಾಗಿದೆ ಮಾಡೋ ಅಂಥ ಕೆಲಸನೇ ಇದು. ಹಾಂ ಲಾಭದಾಯಕವಾಗಿದೆ, ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಇದು 3ನೇ ಬ್ಯಾಚು. ಹಾಂ ಹಾಂ 2 ಬ್ಯಾಚು ಮಾರಾಟ ತಂದು ಸಾಕಿ ಮಾರಾಟ ಮಾಡಿದ್ವಿ. ಒಳ್ಳೆ ಬೆನಿಫಿಟ್ ಬಂತು. ಒಂದು ಕುರಿಗೆ 1 ತಿಂಗಳಿಗೆ 500 ರೂಪಾಯಿನಂತೆ ಬೆನಿಫಿಟ್ ಸಿಕ್ತು ಹೋದ 2 ಬ್ಯಾಚಲ್ಲಿ. 500 ರೂಪಾಯಿ ತಿಂಗಳಿಗೆ. ತಿಂಗಳ 500. ನಿಮ್ಮ ಖರ್ಚು ಎಷ್ಟು ಬಂದಿರ್ಬೋದು? ನಮ್ಗೆ ಇವಾಗ ತಂದಿರೋದು ತಲೆ 4,000 ರೂಪಾಯಿ ಬಿದ್ದಿದೆ. ಹಾಂ ನಮ್ಗೆ ಖರ್ಚು ಒಂದು 2,000 ಬರುತ್ತೆ, 6,000 ಆಯಿತು. ಹಾಂ ಈಗ ಕನಿಷ್ಠ ಒಂದು ಆವ್ರೇಜ್ ಸರಾಸರಿ ಒಂದು 11,000 ರೂಪಾಯಿಗೆ ಮಾರ್ತೀವಿ ಅಂದ್ರೂ 5,000 ರೂಪಾಯಿ ಬೆನಿಫಿಟ್ ಆಗುತ್ತೆ. ಹಾಂ ಹಾಗೆ ತಿಂಗಳ 500 ರೂಪಾಯಿ ಬಂದಂಗೆ ಆಗುತ್ತೆ. ಸರಾಸರಿ 500 ರೂಪಾಯಿ, ಹಾಂ ತಿಂಗಳ 500 ರೂಪಾಯಿ. ಯುವಕರಿಗೆ, ರೈತರಿಗೆ ಇದು ಉಪಕಸಬ ಮಾಡಿಕೊಂಡ್ರೆ ಒಳ್ಳೇದಂತ ನೀವು ಹೇಳ್ತೀರಾ? ಒಳ್ಳೆ ಅಂದರೆ ಮಾಡಬೇಕು, ನಿಷ್ಠೆಯಿಂದ ಮಾಡಬೇಕು. ಹಾಂ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬೆಳವಣಿಗೆ ಮಾಡ್ಬೋದಾಗಿತ್ತು. ನಾವು ಈ ಬೇರೆ ಕೆಲಸದಲ್ಲಿ ಇನ್ವಾಲ್ವ್ ಆಗಿ ಸ್ವಲ್ಪ ಕುಂಠಿತವಾಗಿದೆ. ಇದಕ್ಕೆ ಇನ್ನೂ ಒಂದು 2-3 kg 4 kg ಬೆಳವಣಿಗೆ ಹಂಗೆ ಸಾಕ್ಬೋದಾಗಿತ್ತು. ಹಾಂ ಇನ್ನೂ ಸಾಕಿದ್ರೆ ಇನ್ನೂ ಬೆನಿಫಿಟ್ ಇರುತ್ತೆ. 500 ರೂಪಾಯಿ ಇರೋ ಬೆನಿಫಿಟ್ 600 ರೂಪಾಯಿವರೆಗೂ ಹೋಗುತ್ತೆ. ಇನ್ನೂ ಚೆನ್ನಾಗಿ ಮಾಡ್ಬೋದು. ನಮ್ದು ಇದು ಒಂದು ನಾರ್ಮಲ್ ಆಗಿ ಮಾಡಿ ಅಂತ ಬಿಟ್ಟು ಇನ್ನೂ ಚೆನ್ನಾಗಿ ಮಾಡಿದ್ರೆ ಇನ್ನೂ ಬೆನಿಫಿಟ್ ಇರುತ್ತೆ. ನಿಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳ್ರಿ. 9141043379. ನಮ್ಮ ವೀಕ್ಷಕರು ಯಾರಾದರೂ ಕಾಲ್ ಮಾಡಿದ್ರೆ ಏನಾದರೂ ವಿವರ ಬೇಕು ಅಂದರೆ ಹೇಳ್ರಿ. ಸರಿ, ಆಯಿತು, ಮಾಡಲಿ, ಹೇಳ್ತೀನಿ ಹೇಳಿ. ಆಯಿತು, ನಮಸ್ಕಾರ. ನಮಸ್ತೆ. ಬೆಳವಣಿಗೆ